ಇದೇ ಆಗಸ್ಟ್ 8ರಂದು ಉತ್ತರಾಖಂಡದ ಆಲ್ದನಿಯ ರಾಮಲೀಲಾ ಮೈದಾನದಲ್ಲಿ ಕಾಂಗ್ರೆಸ್ ಪಕ್ಷದವರು ವಿಜಯ ಶಂಕರಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ಅಲ್ಲಿ ಲಕ್ಷಾಂತರ ಜನ ಸಾರ್ವಜನಿಕರೆಲ್ಲ ಭಾಗವಹಿಸಿರ್ತಾರೆ. ಆ ಸಾರ್ವಜನಿಕ ಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ರಾಷ್ಟ್ರದ ಹಿರಿಯ ದಲಿತ ಮುಖಂಡರು ಅಥವಾ ಮಲ್ಲಿಕಾರ್ಜುನ ಖರ್ಗೆ ಭಾಷಣವನ್ನು ಮಾಡ್ತಾರೆ. ಆ ಭಾಷಣ ಮಾಡುವಾಗ ಯಾವುದೇ ಜಾತಿ ಧರ್ಮವನ್ನು ಬೈದಿರೋದಿಲ್ಲ ಅವರು. ಆದರೂ ಕೂಡ ಅವರು ಸಂವಿಧಾನ ಇತ್ಯಾದಿ ವಿಚಾರಗಳನ್ನ ಭಾಷಣ ಮಾಡಿರ್ತಾರೆ. ಆದರೆ ಇವರು ಭಾಷಣ ಮಾಡುವಾಗ ಕೆಲವೇ ಕ್ಷಣಗಳಲ್ಲಿ ಅಲ್ಲಿ ಶ್ರೀರಾಮ ಸೇನಾ ಧರ್ಮಾರ್ಥ ನ್ಯಾಯ ಸಮಿತಿಯವರು ಏನು ಮಾಡ್ತಾರೆ, ಶ್ರೀರಾಮ ಸೇನಾ ಧರ್ಮಾರ್ಥ ಸೇವಾ ನ್ಯಾಯ ಸಮಿತಿಯವರು ಏನು ಮಾಡ್ತಾರೆ, ಗಿರೀಶ್ ಪಾಂಡೆ ಅನ್ನೋ ಅಧ್ಯಕ್ಷನ ನೇತೃತ್ವದಲ್ಲಿ ಹೋಮವನ್ನು ಮಾಡ್ತಾರೆ, ಶುದ್ಧಿ ಹವನವನ್ನು ಮಾಡ್ತಾರೆ. ಇವರು ಮಲ್ಲಿಕಾರ್ಜುನ ಖರ್ಗೆಯವರು ವಿಜಯ ಶಂಕರಾದ ಅಂತೇಳಿ ಪ್ರಜಾಪ್ರಭುತ್ವ ಉಳಿವಿಗಾಗಿ, ರಾಷ್ಟ್ರೀಯತೆ ಉಳಿವಿಗಾಗಿ ಮಾತಾಡಿದ್ರೆ, ಒಬ್ಬ ದಲಿತ ಸಮುದಾಯದ ವ್ಯಕ್ತಿ ಆ ರಾಮಲೀಲಾ ಸಮುದಾಯದಲ್ಲಿ ಮೈದಾನದಲ್ಲಿ ಭಾಷಣ ಮಾಡೋದಲ್ಲ ಅಂತ ಅದನ್ನು ಶುದ್ಧೀಕರಣವನ್ನು ಮಾಡ್ತಾರೆ. ಅವರು ಶುದ್ಧಿ ಹವನವನ್ನು ಮಾಡ್ತಾರೆ. ಇದನ್ನು ಮಾನ್ಯ ಖರ್ಗೆ ಸಾಹೇಬರು ರಾಜ್ಯಸಭೆಯಲ್ಲೂ ಕೂಡ ಇರ್ತಿದ್ದಾರೆ. ಇದನ್ನು ಯಾಕೆ ನಾವು ರಾಜ್ಯ SC ನೌಕರ ಸಮನ್ವಯ ಸಮಿತಿ ಅತಿ ದುಃಖದಿಂದ ವಿಡಿಯೋ ಮೂಲಕ ಖಂಡಿಸ್ತಾ ಇದ್ದೀವಿ ಅಂದರೆ, ಇದು ಪ್ರಜಾಪ್ರಭುತ್ವ ದೇಶ, ಧರ್ಮಾಧಾರಿತ ದೇಶ ಅಲ್ಲ. ಇದು ಯಾವುದೋ ಆಚರಣೆಯಲ್ಲಿ ಸಂವಿಧಾನನ ಬದಿಗೊತ್ತಿ ಒಬ್ಬ ದಲಿತ ಮುಖಂಡ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆಗಿದ್ದವರು ದಲಿತ ಸಮುದಾಯ ಅನ್ನೋ ಒಂದೇ ಕಾರಣಕ್ಕೆ ಶುದ್ಧಿ ಹವನವನ್ನು ಮಾಡ್ತಿದ್ದಾರೆ ಅಂದರೆ ನಮ್ಮ ದೇಶದ ಚಿತ್ತ ಎತ್ತ ಹರಿತಾ ಅನ್ನೋದು ಯೋಚನೆ ಮಾಡಬೇಕಾಗಿದೆ. ಪ್ರಜ್ಞಾವಂತರೆಲ್ಲ ಖಂಡಿಸಬೇಕಾಗಿದೆ. ಈ ಮತಾಂತರ ವಿರುದ್ಧ ಧ್ವನಿಯನ್ನು ಎತ್ತಬೇಕಾಗಿದೆ ಅಂತೇಳಿ ನಾವು ಎಲ್ಲರಲ್ಲಿ ಮನವಿಯನ್ನು ಮಾಡ್ಕೊಳ್ತೀವಿ. ಏನು ಈ ಶುದ್ಧಿ ಹವನ ಮಾಡಿರುವಂಥ ಗಿರೀಶ್ ಪಾಂಡೆಯನ್ನು ಕೂಡಲೇ ಬಂಧಿಸಬೇಕು ಮತ್ತು ವಿಜಯ ಶಂಕರಾದ ಕಾರ್ಯಕ್ರಮಕ್ಕೆ ಅಡ್ಡಿ ಮಾಡಿದವರು ಕೂಡ ಕ್ರಮ ತಗೋಬೇಕು ಅಂತೇಳಿ ಮೂಲಕ ಒತ್ತಾಯವನ್ನು ಮಾಡ್ತೀವಿ. ಜೈ ಭೀಮ್ ಜೈ ಬಾಬು. ನಾನು ಶಿವಶಂಕರ್ ಅಂತೇಳಿ ಸಮನ್ವಯ ಸಮಿತಿಯ ರಾಜ್ಯಾಧ್ಯಕ್ಷ, ನಾನು ವಿಜಯಕುಮಾರ್ ಅಂತೇಳಿ ಸಮನ್ವಯ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಮತ್ತು ಈ ಕೆಂಪಸಿದ್ದಿ ಅಂತೇಳಿ ಸಮನ್ವಯ ಸಮಿತಿ ಉಪಾಧ್ಯಕ್ಷರು, ಆರ್ ಮೋಹನ್ ಅಂತೇಳಿ ನಮ್ಮ ಹಿರಿಯ ಉಪಾಧ್ಯಕ್ಷರವರು. ನಮ್ಮ ವಿಡಿಯೋವನ್ನು ಕೂಡ ಸಮನ್ವಯ ಸಮಿತಿ ಇತಿಹಾಸ ಸ್ಮಾರಕನಾಥ್ ಮಾಡಿದ್ದಾರೆ. ಇದು ದೇಶ ಉಳಿಸುವಂಥದ್ದು. ದಯಮಾಡಿ ಈ ಧರ್ಮಾಧಾರಿತ ದೇಶಕ್ಕೆ ಯಾರೂ ಆಸ್ಪದವನ್ನು ಕೊಡಬಾರ್ದು ಅಂತೇಳಿ ವಿನಂತಿಯನ್ನು ಮಾಡ್ತೀವಿ. ಆ ಶುದ್ಧಿ ಹವನವನ್ನು ಮಾಡಿರುವಂಥ ಎಲ್ಲರನ್ನೂ ಕೂಡ ತೀವ್ರವಾಗಿ ಕಠಿಣ ಪದಗಳಿಂದ ಖಂಡಿಸ್ತೀವಿ. ಜೈ ಭೀಮ್.